ಖುಷಿ ಆಗುತ್ತೆ ಇಂಥ ಒಂದು ಫ್ಯಾಮಿಲಿ ಜೊತೆ ಇರಲಿಕ್ಕೆ. ಪ್ರತಿ ಬರ್ತ್ಡೇ ಬಂದಾಗಲೂ ಕೂಡ ಈ ಒಂದು ಸೆಲೆಬ್ರೇಷನ್, ಈ ಒಂದು ಖುಷಿ, ಈ ಒಂದು ಎಂಜಾಯ್ಮೆಂಟ್ ನೋಡುವಾಗ ಮನಸ್ಸಿಗೆ ಒಂದು ಉಲ್ಲಾಸ ಆಗುತ್ತೆ. ಆದರೆ ಒಂದು ತಿಂಗ್ ಏನಂತಂದರೆ, ಜೀವನದಲ್ಲಿ ಪ್ರತಿ ಒಂದು ವರ್ಷಗಳು ಬಂದಾಗಲೂ ಕೂಡ ಒಂದು ವರ್ಷವನ್ನು ನಾವು ಕಳೆದಿರ್ತೀವಿ, ಅದರ ಬಗ್ಗೆ ಯೋಚನೆ ಮಾಡಬೇಕು. ಅಥವಾ ಒಂದು ಹೊಸ ವರ್ಷಕ್ಕೆ ಎಂಟ್ರಿ ಆಗಿರ್ತೀವಿ, ಒಂದಷ್ಟು ಎಕ್ಸ್ಪೀರಿಯನ್ಸ್ಗಳು ಮೂಟೆಯೊಂದಿಗೆ ನಾವು ಬಂದಿರ್ತೀವಿ, ಅದಕ್ಕೆ ಖುಷಿ ಪಡಬೇಕು ಅನ್ನೋದು ಇನ್ನೊಂದು ವರ್ಷವಾಗುತ್ತೆ. ಮೇಡಮ್ ಫ್ರೆಂಡ್ಸ್, ಈ ಬರ್ತ್ಡೇ ಅನ್ನೋ 350 ದಿನಗಳ ಒಂದು ಹೆಜ್ಜೆ ಕಳೆದ ತಕ್ಷಣವೇ ನಾವು ಮುಂದಿನ ಹೆಜ್ಜೆ ಹೇಳಿ ಶುರು ಮಾಡ್ತೀವಿ, ಮತ್ತೆ ಅದನ್ನು ಜೀರೋ ಮಾಡ್ಕೊಳ್ತೀವಿ. ಆ ದಿನ ಮಾಡ್ಕೊಂಡು ಅಲ್ಲಿಂದ ನಮ್ಮ ಜೀವನವನ್ನು ಶುರು ಮಾಡ್ತೀವಿ, ನಮ್ಮೊಂದು ಗೋಲನ್ನು ಸೆಟ್ ಮಾಡ್ಕೊಂಡು ಹೋಗ್ತೀವಿ. ಜೀವನದಲ್ಲಿ ಒಂದು ಉದ್ದೇಶವನ್ನು ಫಿಕ್ಸ್ ಮಾಡಿ ಮೊದಲನೇ ಕೆಲಸ, ಯಾಕೆಂದರೆ ಈ ಉದ್ದೇಶ ಅನ್ನೋದು ಇಲ್ಲ ಅಂತಂದರೆ ನಾವು ಯಾಕೆ ಇಲ್ಲಿ ಬಂದಿದ್ದೀವಿ ಅಂತ ಕೂಡ ಯಾರಿಗೂ ಗೊತ್ತಾಗೋದಿಲ್ಲ. ನಾನು ಒಂದನ್ನು ಹೇಳಲಿಕ್ಕೆ ಇಷ್ಟಪಡ್ತೀವಿ, ಇನ್ಸ್ಪೈರ್ ಮುಖಾಂತರ ಮುಂದಿನ ವರ್ಷ ನವೆಂಬರ್ 14 ಬರೋದ್ರೊಳಗಡೆ ನಮ್ಮದೊಂದು ಗುರಿಯನ್ನು ಇಟ್ಕೊಂಡಿದ್ದೀವಿ. 21 ಕಾರ್ಗಳು ಬರಬೇಕು ಅಂದರೆ 21 ಜನರ ಮನೆಯಲ್ಲಿ ಕಾರ್ ಬಂದು ನಿಂತಿರಬೇಕು ಇನ್ಸ್ಪೈರ್ ಮುಖಾಂತರ. ಹಾಗೆಯೇ ಕಡಿಮೆ ಇದ್ದರೂ ಕೂಡ more than 50 people ಫಾರಿನ್ ಟ್ರಿಪ್ಸ್ಗಳನ್ನು ಮುಗಿಸಿರಬೇಕು. ಹಾಗೆಯೇ ವರ್ಸ್ಟ್ ಕೇಸಲ್ಲೂ ಕೂಡ ಕಡಿಮೆ ಇದ್ದರೂ ಕೂಡ 5-6 more than 1 lakh ಇನ್ಕಮನ್ನು ಡ್ರಾ ಮಾಡಬೇಕು ಅಂತ ಒಂದು ಟಾರ್ಗೆಟನ್ನು ಇಟ್ಕೊಂಡು ವರ್ಕ್ ಮಾಡ್ತಾ ಇದ್ದೀವಿ. ಲ್ಯಾಕ್ಸ್ ಟುಗೆದರ್ ಪೀಪಲ್ ಇನ್ಸ್ಪೈರ್ ಒಳಗಡೆ ಇನ್ವಾಲ್ವ್ ಆಗಬೇಕು ಅಂತ ಒಂದು ಪ್ಲಾನ್ ಮಾಡ್ತಾ ಇದ್ದೀವಿ. ನಿಮಗಳೆಲ್ಲ ಸಹಕಾರ ಇವತ್ತಿನವರೆಗೆ ನಿಮ್ಮ ಒಂದು ಜೊತೆ ಜೊತೆ ನಡುಗೆ ಈ ಒಂದು ಮಟ್ಟಕ್ಕೆ ನನ್ನ ತಲುಪಿಸಿದೆ. ಖುಷಿಯಾಗುತ್ತೆ ಪ್ರತಿ ಬರ್ತ್ಡೇಲಿ ಕೂಡ ನನಗೆ ಎಷ್ಟು ಒಳ್ಳೊಳ್ಳೆ ಜನಗಳ ಜೊತೆ ಸೇರ್ತಾ ಇದ್ದೀವಿ, ನಮ್ಮ ಉದ್ದೇಶಕ್ಕೆಲ್ಲರೂ ಹೇಗೆ ಸೇರ್ತಾ ಇದ್ದೀವಿ, ಇಷ್ಟು ಹೇಗೆ ಸೇರ್ತಾ ಇದ್ದೀವಿ ಅಂತಲೇ ಆಶ್ಚರ್ಯ ಆಗುವಂಥ ಒಂದು ದಿನ ಇದು ನನ್ನ ಜೀವನದಲ್ಲಿ. ನವೆಂಬರ್ 14 ತಂದು ಕೂಡಲೇ ಮಕ್ಕಳ ದಿನಾಚರಣೆ ಕೂಡ ನನಗೂ ಬರುತ್ತೆ. ಒಂದನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ, ನಾವೆಲ್ಲ ಕೂಡ ಮಕ್ಕಳಾಗಿರೋದು ಇದೆಯಲ್ಲ ಅದೇ ಅಮೂಲ್ಯವಾದದ್ದು. ಮಕ್ಕಳ ಮನಸ್ಸು ಎಷ್ಟು ಮುಗ್ಧದೇ ಇರುತ್ತೆ, ಎಷ್ಟು ಆ ಒಂದು ಇನ್ನೋಸೆನ್ಸಿಂದ ಹಿಡಿದು ಆ ಮಕ್ಕಳಲ್ಲಿ ಯಾವುದೇ ಥರದ ಆಲೋಚನೆಗಳಿಲ್ಲದೆ ಅವರ ಜೀವನವನ್ನು ಅವರು ಸಂಪೂರ್ಣವಾಗಿ ಹೇಗೆ ಅನುಭವಿಸ್ತಾರೆ. ಹಾಗೆ ಪ್ರತಿಯೊಬ್ಬ ಇನ್ಸ್ಪೈರ್ ಎಂದು ನಾನು ಹೇಳೋದು ಇಷ್ಟನೇ, ನಿಮ್ಮ ಜೀವನವನ್ನು ನೀವು ಪ್ರತಿಯೊಬ್ಬರು ಚೆನ್ನಾಗಿ ಅನುಭವಿಸಿ, 100 ಜನಕ್ಕೆ ಇನ್ಸ್ಪೈರ್ ಆಗಿ ಬದುಕಿ, 100 ಜನ ನಿಮ್ಮ ಮುಖಾಂತರ ಇನ್ಸ್ಪೈರ್ ಆಗಬೇಕು, 100 ಜನಕ್ಕೆ ನಿಮ್ಮ ನೋಡಿದ್ರೆ ಖುಷಿ ಆಗಬೇಕು, ನಿಮ್ಮ ಪ್ರತಿ ಮಾತನ್ನು ಕೂಡ ಇನ್ನೊಬ್ಬರಿಗೆ ಒಂದು ರೋಮಾಂಚನ ಆಗಬೇಕು, ಆ ಥರ ಪ್ರತಿಯೊಬ್ಬರು ಬದುಕಿ. ಸೊ ಹಾಗೆ ಸರಿ, ಎಲ್ಲರೂ ಒಟ್ಟಿಗೆ ಈ ಒಂದು ಮುಂದಿನ ನವೆಂಬರ್ ಒಳಗಡೆ ಒಂದು ದೊಡ್ಡ ಸಾಧನೆ ಮಾಡೋಣ. ಥ್ಯಾಂಕ್ ಯು ವೆರಿ ಮಚ್. Hey guys, subscribe कीजिए और bell icon को दबाइए.